ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾನಗರ ಸರ್ಕಲ್, ಬೆಂಗಳೂರು, APMC ಎದುರುಗಡೆ, ಈಶ್ವರ ನಗರ, ಹುಬ್ಬಳ್ಳಿ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ಬರ್ತಕ್ಕಂಥ ಕೆಮ್ಮು, ಕಫ, ಜ್ವರ, ಈ ಸಮಸ್ಯೆಗೆ ಮನೆಯಲ್ಲೇ ಹೇಗೆ ಪರಿಹರಿಸ್ಕೊಳ್ಬೇಕು ಅಂತಕ್ಕಂಥದ್ರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆದ್ಮೇಲೆ ಮಕ್ಕಳಲ್ಲಿ ಈ ರೀತಿ ಸಮಸ್ಯೆಗಳು ಯಾಕೆ ಬರ್ತವೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕು. ಚಿಕ್ಕ ವಯಸ್ಸು ಇದೆಯಲ್ಲ, ಬಾಲ್ಯಾವಸ್ಥೆ ಇದೆಯಲ್ಲ, ಈ ವಯಸ್ಸು ಕಫದ ಒಂದು ಪ್ರವೃತ್ತಿಯ ವಯಸ್ಸು. ಅಂದರೆ ಚಿಕ್ಕ ವಯಸ್ಸಿನಲ್ಲಿ, ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಕಫ ಪ್ರಧಾನವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಯೌವನದಲ್ಲಿ ಪಿತ್ತ ಪ್ರಧಾನವಾಗಿರ್ತದೆ, ವೃದ್ಧಾಪ್ಯದಲ್ಲಿ ವಾತ ಪ್ರಧಾನವಾಗಿರ್ತದೆ. ಹಾಗಾಗಿ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಕಫದೋಷಗಳಿಗೆ ಸಂಬಂಧಪಟ್ಟಿರತಕ್ಕಂಥ ಸಮಸ್ಯೆಗಳೇ ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸ್ಕೊಳ್ತವೆ. ಹಾಗಿದ್ದರೆ ಈ ಸಮಸ್ಯೆಗೆ ಯಾವ ರೀತಿಯಾಗಿ ನಾವು ಪರಿಹಾರವನ್ನು ಕಂಡುಕೊಳ್ಬೋದು? ನಾವೇನು ಮಾಡ್ತೇವೆ, ಚಿಕ್ಕ ಮಕ್ಕಳಿಗೆ ಈ ರೀತಿ ಕೆಮ್ಮು, ಕಫ, ಜ್ವರ ಬಂದ ತಕ್ಷಣವೇ ಆಸ್ಪತ್ರೆಗೆ ಹೋಗಿ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಗಳನ್ನು, ಔಷಧಿಗಳನ್ನ ಕೊಡಿಸ್ತಾ ಹೋಗ್ತೇವೆ. ಇದರಿಂದ ಮಕ್ಕಳಲ್ಲಿ ರೋಗ ಪ್ರತಿರೋಧಕ ಶಕ್ತಿಯ ಕೊರತೆ ಉಂಟಾಗಿ ಮುಂದೆ ಆ ಮಗುವಿಗೆ ಆಟೋ ಇಮ್ಯೂನ್ ಡಿಸೀಸ್ಗಳು ಹೆಚ್ಚಾಗಿ ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಮಕ್ಕಳ ಶರೀರದಲ್ಲೇ ಆ್ಯಂಟಿಬಾಡೀಸ್ಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಅದನ್ನು ಜಾಗೃತಗೊಳಿಸೋದು ಹೇಗೆ? ಮಕ್ಕಳ ಶರೀರದಲ್ಲೇ ಆ ಒಂದು ರೋಗ ಪ್ರತಿರೋಧಕ ಶಕ್ತಿಯನ್ನು ಬಲಿಷ್ಠಗೊಳಿಸಿ ಆ ಕಾಯಿಲೆಯನ್ನು ಸಂಪೂರ್ಣವಾಗಿ ನೈಸರ್ಗಿಕವಾಗಿ ಗುಣಪಡಿಸ್ಕೊಳ್ಳೋದು ಹೇಗೆ ಎಂಬುದರ ಕುರಿತಾಗಿ ಮಾಹಿತಿ ನೋಡೋಣ. ಈಗ ಕಫ ಕಟ್ಕೊಂಡಿದೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ನೀವು ಎಷ್ಟೇ ನೆಬಲೈಜೇಷನ್ ಹಾಕಿದರೂ ಕೂಡ, ಎಷ್ಟೇ ನೀವು ಅದಕ್ಕೆ ಔಷಧಿಗಳನ್ನ, ಆ್ಯಂಟಿಬಯೋಟಿಕ್ ಔಷಧಿಗಳನ್ನ ಕೊಟ್ಟರೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದು ಮನೆಮದ್ದನ್ನು ಮಾಡಿ ಕೇವಲ 2 ದಿವಸದಲ್ಲಿ ಎದೆಯಲ್ಲಿ ಕಟ್ಕೊಂಡಿರ್ತಕ್ಕಂಥ ಎಲ್ಲ ಕಫವು ಕೂಡ ಸ್ವಚ್ಛವಾಗಿ ಹೊರಗಡೆ ಹೋಗ್ತದೆ. 2 ದಿವಸದಲ್ಲಿ ಎಷ್ಟೋ ವರ್ಷಗಳಿಂದ ಕಫ ಕಟ್ಕೊಂಡಿರಲಿ, ಅದು ಸಂಪೂರ್ಣವಾಗಿ ಹೊರಗಡೆ ಹೋಗ್ತದೆ. ಮಕ್ಕಳ ಉಸಿರಾಟದ ವ್ಯವಸ್ಥೆ ಬಹಳ ಬಲಿಷ್ಠವಾಗ್ತದೆ. ಎಷ್ಟೇ ಹಳೆಯ ಕೆಮ್ಮು, ನೆಗಡಿ, ಶೀತ ಇರಲಿ, ಅದು ಸಂಪೂರ್ಣವಾಗಿ 2 ದಿವಸದಲ್ಲಿ ಗುಣ ಆಗ್ತದೆ. ಆ ಮದ್ದೇನು ಅಂದರೆ, ಸರಿಯಾಗಿ ಇದನ್ನು ಬರೆದಿಟ್ಕೊಳ್ಳಿ. ಇದನ್ನು ಮಕ್ಕಳಿಗೆ ಮನೆಯಲ್ಲಿ ಕೊಡಬೇಕು. ಏನು ಅಂತೇಳಿದರೆ, ದೊಡ್ಡ ಪತ್ರಿ ಎಲೆ ಅಂತ ಬರ್ತದೆ. ಅದಕ್ಕೆ ಉತ್ತರ ಕರ್ನಾಟಕದ ಕಡೆಗೆ ಅಜ್ವಾಯಿನ್ ಎಲೆ ಅಂತ ಕೂಡ ಕರೀತಾರೆ. ಒಂದು 6 ರಿಂದ 8 ಎಲೆಗಳನ್ನು ತೆಗೆದುಕೊಳ್ಳಿ. ಆಮೇಲೆ ತುಂಬೆ ಸೊಪ್ಪು ಅಂತ ಬರುತ್ತೆ. ಆ ತುಂಬೆ ಸೊಪ್ಪನ್ನು ಸರಿಸುಮಾರು ಒಂದು 30 ರಿಂದ 40 ಎಲೆ ತೆಗೆದುಕೊಳ್ಳಿ, ತುಂಬೆ ಸೊಪ್ಪಿನ ಎಲೆಯನ್ನು. ಇದಾದ ಮೇಲೆ ವೀಳ್ಯದೆಲೆ ಅಂತ ಬರ್ತದೆ. 1 ರಿಂದ 2 ವೀಳ್ಯದೆಲೆ, ದೊಡ್ಡದಿದ್ದರೆ 1, ಚಿಕ್ಕದಿದ್ದರೆ 2. ಕರಿ ವೀಳ್ಯದೆಲೆ ಇರಬೇಕು, ಬಿಳಿದಲ್ಲ, ಕರಿದು. ಇನ್ನು ಇದಾದ ಮೇಲೆ ಕಾಳುಮೆಣಸು, ಒಂದು 4 ರಿಂದ 6 ಕಾಳುಮೆಣಸು. ಇದಾದ ಮೇಲೆ ಜೇನು, ಒಂದು 2 ರಿಂದ 3 ಚಮಚ ಜೇನು. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಒಂದು ತುಳಸಿ ಎಲೆ, ಒಂದು 15 ರಿಂದ 20 ತುಳಸಿ ಎಲೆ. ಸೈಂಧವ ಲವಣ ಅಂತ ಬರುತ್ತೆ. ಸೈಂಧವ ಲವಣವನ್ನು ಒಂದು 2 ರಿಂದ 4 ಚಿಟಿಕೆ ಸೈಂಧವ ಲವಣವನ್ನು ಸೇರಿಸಬೇಕು. ಇದಿಷ್ಟೆಲ್ಲವನ್ನು ಸೇರಿಸಿ ಜಜ್ಜಿ ಏನು ಮಾಡಬೇಕು ಅಂತ ಹೇಳಿದ್ರೆ, ರಸ ತೆಗಿಬೇಕು. ಜೇನುತುಪ್ಪವನ್ನು ಆಮೇಲೆ ಸೇರಿಸ್ಕೋಬೇಕು. ನಾನು ಹೇಳಿರ್ತಕ್ಕಂಥ ಇವೆಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಜಜ್ಜಿ ರಸ ತೆಗಿಬೇಕು. ಅದರಲ್ಲಿ 2-3 ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ನೀವು ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಕುಡಿಸ್ಬೇಕು. ಖಾಲಿ ಹೊಟ್ಟೆಯಲ್ಲಿ, ಹೊಟ್ಟೆ ತುಂಬ ಹಾಲು ಕುಡಿಸಿ ಇದನ್ನು ಕುಡಿಸ್ಬೇಕು. ಹೊಟ್ಟೆ ತುಂಬ ಹಾಲಾದರೂ ಕುಡಿಸ್ಬೋದು, ಅಥವಾ ಏನಾದ್ರು ತಿನ್ನಿಸಾದರೂ ತಿನ್ನಿಸ್ಬೇಕು. ದ್ರವ ಪದಾರ್ಥ ಇರಬೇಕು. ಒಟ್ಟಿನಲ್ಲಿ ಗಂಜಿ, ಕಿಚಡಿ ಈ ರೀತಿಯಾಗಿರ್ತಕ್ಕಂಥ ದ್ರವ ಪದಾರ್ಥ ಇರಬೇಕು. ಈ ರೀತಿಯಾಗಿರ್ತಕ್ಕಂಥ ಪದಾರ್ಥವನ್ನು ತಿನ್ನಿಸಿ ಈ ಮಿಶ್ರಣವನ್ನು ಸರಿಯಾಗಿ ಮಕ್ಕಳಿಗೆ ಕೊಟ್ಟ ತಕ್ಷಣವೇ ವಾಮಿಟ್ ಆಗುತ್ತೆ. ಆ ವಾಮಿಟ್ ಆದಮೇಲೆ ಮಕ್ಕಳ ಆ ಒಂದು ಶ್ವಾಸಕೋಶದ ಒಳಗಡೆ ಏನು ಕಫ ಕಟ್ಕೊಂಡಿರ್ತದಲ್ಲ, ಆ ಎಲ್ಲ ಕಫನೂ ಕೂಡ ಸಂಪೂರ್ಣವಾಗಿ ಹೊರಗಡೆ ಹೋಗ್ತದೆ. ಇದು ಕಫಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸಿ ಕೊಡ್ತದೆ. ಇಲ್ಲಾಂದರೆ ಮಕ್ಕಳು ಮಲಗಿದಾಗ
ಗಂಟ್ಲಲ್ಲೆಲ್ಲ ಕಫ ಬಂದು ಕಟ್ಕೊಂಡು ರಾತ್ರಿ ಪೂರ್ತಿ ಬಾಯಿ ತಕ್ಕೊಂಡೇ ಉಸಿರಾಡ್ತಾ ಇರ್ತವೆ, ಮೂಗೆಲ್ಲ ಪೂರ್ತಿ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಈ ರೀತಿ ಬಾಯಲ್ಲೇ ಉಸಿರಾಡೋದ್ರಿಂದ ಮೆದುಳಿಗೆ, ಹೃದಯಕ್ಕೆ ಭಾಳ ತೊಂದರೆ ಆಗ್ತದೆ. ಹಾಗಾಗಿ ಈ ಮಿಶ್ರಣವನ್ನು ಸರಿಯಾಗಿ ನೀವು ಕೊಡಿಸಿದ್ರೆ ಅದೆಷ್ಟೇ ಕಫ ಇದ್ದರೂ ಕೂಡ ಈ ಒಂದು ಮಿಶ್ರಣದಿಂದ ಸಂಪೂರ್ಣವಾಗಿ ಕಫದ ಮೂಲಕ ಹೊರಗಡೆ ಬರ್ತದೆ. ವಾಮಿಟ್ ಆಗಿ ಎಲ್ಲ ಶ್ವಾಸಕೋಶದಲ್ಲಿರ್ತಕ್ಕಂಥ ಕಫ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಇನ್ನು ಚಿಕ್ಕ ವಯಸ್ಸಿನವರಿದ್ದರೆ ಈ ಒಂದು ಭಾಗವನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. 2 ವರ್ಷದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ವಯಸ್ಸಿನವರಿರ್ತಕ್ಕಂಥ ಮಕ್ಕಳಿದ್ದರೆ ಇಷ್ಟು ಪ್ರಮಾಣ ಸಾಕಾಗುತ್ತೆ. 2 ವರ್ಷದಕ್ಕಿಂತ ಕಡಿಮೆ ಒಂದು ಮಗು ಇತ್ತು ಅಂತ ಹೇಳಿದರೆ 1 ಚಮಚ 1.5 ಚಮಚ ನಿಮಗೆ ಜೇನುತುಪ್ಪ ಸಾಕಾಗುತ್ತೆ. ಈ ಮಿಶ್ರಣವನ್ನು ನಾವು 6 ದೊಡ್ಡಪತ್ರೆ ಎಲೆ ಹೇಳಿದ್ವಿ, 2 ವೀಳ್ಯದೆಲೆ ಹೇಳಿದ್ವಿ, ಅದನ್ನು ಸ್ವಲ್ಪ ಅರ್ಧ ಮಾಡ್ಕೊಳ್ಬೇಕು. ಹೀಗೆ ನೀವು ಮಾಡಿಕೊಂಡ್ರೆ 100% ನಿಮ್ಮ ಮಕ್ಕಳ ಶ್ವಾಸಕೋಶದಲ್ಲಿ ಕಟ್ಕೊಂಡಿರ್ತಕ್ಕಂಥ ಕಫ ಸಂಪೂರ್ಣವಾಗಿ ಹೊರಗಡೆ ಬರ್ತದೆ. ಇನ್ನು ಜ್ವರಕ್ಕೆ ಅಂತ ಹೇಳಿದೆ ನಾನು. ಜ್ವರಕ್ಕೆ ಏನಿಲ್ಲ, ಸಿಂಪಲ್ಲಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು 20ರಿಂದ 30 ಬೇವಿನ ಎಲೆಯನ್ನು ಅರಿಶಿನ ಪುಡಿ ಜೊತೆಗೆ ಕುದಿಸ್ಬೇಕು. ಹೇಗೆ ಕುದಿಸ್ಬೇಕಂದ್ರೆ ಒಂದು 100 ml ನೀರು ಹಾಕಿ ಕುದಿಸ್ಬೇಕು. ಅದು ಕುದ್ದು 50 ml ಇಳಿಬೇಕು. ಆ 50 ml ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಕೊಡಬೇಕು. 50 ml ಬೆಳಗ್ಗೆ, 50 ml ಮಧ್ಯಾಹ್ನ, 50 ml ಸಂಜೆ. ಅದನ್ನು ಫ್ರೆಶ್ಶಾಗಿ ಮಾಡಿ ಕೊಡಬೇಕು ಕಷಾಯನ. ಹೀಗೆ ಮಾಡಿದ್ರೆ ಎಷ್ಟೇ ಜ್ವರ ಇರಲಿ ಮಕ್ಕಳಲ್ಲಿ ಕೇವಲ 1ರಿಂದ 2 ದಿವಸದ ಒಳಗಡೆ ಸಂಪೂರ್ಣವಾಗಿ ಜ್ವರ ಹೋಗ್ತದೆ. ಭಾಳ ಜನ ಮಕ್ಕಳಿಗೆ ಬೆಳಗ್ಗೆ ಒಂದು ಡೋಸ್ ಕೊಟ್ಟರೆ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಜ್ವರನೇ ಇರಲ್ಲ, ಒಂದೇ ದಿವಸಕ್ಕೆ ಜ್ವರ ಹೊರಟೋಗ್ಬಿಡ್ತದೆ. ನೋಡಿ, ಇಂಥದೆಲ್ಲ ಚಿಕಿತ್ಸೆಗಳಿದ್ದರೂ ಕೂಡ ನಾವು ಮಕ್ಕಳಿಗೆ ರಾಸಾಯನಿಕ ಔಷಧಿಗಳನ್ನ ಕೊಟ್ಟು ಅವರ ಒಂದು ಭವಿಷ್ಯಕ್ಕೆ ಭಾಳ ದೊಡ್ಡ ಸಮಸ್ಯೆಯನ್ನು ನಾವು ಉಂಟು ಮಾಡ್ತಾಯಿದ್ದೇವೆ. ಹಾಗಾಗಿ ರಾಸಾಯನಿಕ ಔಷಧಿಗಳಿಂದ ಮುಕ್ತರಾಗಿ ಇವೆಲ್ಲ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಮಕ್ಕಳ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಈ ಒಂದು ವಿಚಾರಗಳಲ್ಲಿ ನಿಮಗೇನಾದ್ರು ಸಂದೇಹ ಬಂದರೆ ಕೆಳಗಡೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ಗೆ ಸಂಪರ್ಕ ಮಾಡಿ ನೀವು ಸಲಹೆ ಸೂಚನೆಗಳನ್ನ ಪಡ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.